ನಾಳೆಯಿಂದ ಮದ್ವೆ ಶಾಸ್ತ್ರಗಳು ಶುರು. ಐ ಆಮ್ ಸೋ ಎಕ್ಸೈಟೆಡ್. ನನಗೂ ನಿನ್ನಷ್ಟೇ ಖುಷಿ ಆಗ್ತಿದೆ ಸಚಿನ್. ನಮ್ಮ ಪ್ರೀತಿ ಮದ್ವೆವರೆಗೂ ಬಂದು ನಿಲ್ಲುತ್ತೆ ಅನ್ನೋ ನಂಬಿಕೆನೇ ನನಗಿರ್ಲಿಲ್ಲ ಗೊತ್ತಾ. ಹೌದು ಸುಮಾ, ಆ ಭಯ ನಂಗೂ ಇತ್ತು. ಅದರಲ್ಲೂ ನೀನಂತೂ ನನ್ನ ಮೇಲೆ ಲವ್ ಇಲ್ವೇ ಇಲ್ಲ ಅಂದಾಗ ನನ್ಗೇನಾಗ್ತೀನೋ ಅನ್ನೋ ಭಯ ಇತ್ತು. ಇವತ್ತು ನಾವಿಬ್ರು ಒಂದಾಗ್ತಿದ್ವಿ ಅಂದ್ರೆ ಅದಕ್ಕೆ ಮೇನ್ ಕಾರಣನೇ ಬಂಗಾರತ್ತೆ. ಅವ್ರು ಧೈರ್ಯ ಮಾಡಿ ಅವನ ಹತ್ರ ಮಾತಾಡಿಲ್ಲ ಅಂದಿದ್ರೆ ಇದೆಲ್ಲ ನಿಜವಾಗ್ಲೂ ಕನ್ಸಿನ ಮಾತು. ಹೌದು ಸುಮಾ, ಈ ಹ್ಯಾಪಿ ಮೂಮೆಂಟಲ್ಲಿ ಬಂಗಾರಮ್ಮ ಅವ್ರು ನಮ್ಮ ಜೊತೆ ಇರಬೇಕಾಯ್ತು. ವಿ ಆಲ್ ರಿಯಲಿ ಮಿಸ್. ಅತ್ತೆ ಗುಂಡೆಡ್ ಬಿದ್ದಾಗ್ಲೂ ನಮ್ಮ ಮದ್ವೆ ನಿಲ್ಬಾರ್ದು ಅಂತಾನೆ ಹೇಳಿದ್ರು. ನಮ್ಮ ಮೊದಲನೇ ಥ್ಯಾಂಕ್ಸು ಅವ್ರಿಗೆ. ಖಂಡಿತ ಸುಮಾ. ಹಾಗೆ ನಮ್ಮ ಪ್ರೀತಿಗೆ ಸಪೋರ್ಟ್ ಮಾಡಿದ ಕಂಟಿ ಅಣ್ಣ, ಕಾಳಿ ಅಣ್ಣ, ಪುರ್ಸಿಗೋ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಥ್ಯಾಂಕ್ಸ್. ಅತ್ತೆ ಆಸೆನೂ ನಮ್ಮ ಮದ್ವೆ ಆಗೋದೇ ಇತ್ತು. ಅವ್ರನ್ನಂತೂ ಉಳಿಸ್ಕೊಳಕ್ಕಾಗ್ಲಿಲ್ಲ. ಅಟ್ಲೀಸ್ಟ್ ಅವ್ರ ಆಸೆ ಆದ್ರೂ ಈಡೇರ್ಲಿ ಅಂತ ನಮ್ಮ ಮದ್ವೆಗೆ ತಯಾರಿ ಮಾಡ್ಕೋತಿದ್ದಾರೆ. ಅಕಸ್ಮಾತು ಕಂಟಿ ಅಣ್ಣ ಏನಾದ್ರೂ ಅವ್ರ ಅಮ್ಮಂಗೆ ಹೇಳಿ ನಿನ್ ಮನ್ಸಲ್ಲಿರೋ ನಿಜಾನ ಬಾಯಿ ಬಿಡ್ಸಿರ್ಲಿಲ್ಲ ಅಂದಿದ್ರೆ ನೀನಿಷ್ಟೊತ್ತಿಗೆ ಆ ಜಗನ್ ಹೆಂಡತಿ ಆಗೋಗ್ತಿದ್ದೆ ಅಲ್ವಾ ಸುಮಾ? ನನ್ನ ಎಕ್ಸ್ಪೆಕ್ಟೇಷನ್ ಬೇರೆನೇ ಇದೆ. ನನಗೆ ನೀನು ಬೇಕು. ನೀನು ಸಚಿನ್ನ ಬಿಟ್ಟು ನನ್ನನ್ನು ಮದುವೆ ಆದರೆ ನಾನು ಖಂಡಿತವಾಗ್ಲೂ ಬಂಗಾರಮ್ಮನ ಉಳಿಸ್ತೀನಿ. ಯು ನೋ ಐ ಆಮ್ ಅ ಹಾರ್ಟ್ ಸ್ಪೆಷಲಿಸ್ಟ್. ಇಂಥ ಕ್ರಿಟಿಕಲ್ ಟೈಮಲ್ಲಿ ಇಷ್ಟೊಂದು ಯೋಚನೆ ಮಾಡಿದ್ರೆ ಹೇಗೆ? ನೀನು ಒಪ್ಕೊಂಡ್ರೆ ಉಳಿತಾರೆ, ಇಲ್ಲ ಅಂದರೆ ಇಲ್ಲ. ಬಾ ಬಾ ಸುಮಾ, ನನ್ನ ಹೆಂಡತಿ ಆಗು. ಅವತ್ತು ಸ್ವಲ್ಪ ಮಿಸ್ ಆಗಿದ್ರು ನಾನು ನಿನಗೆ ಸಿಗ್ತಾನೆ ಇರಲಿಲ್ಲ ಸಚಿನ್. ನಮ್ ಪ್ರೀತಿ ಮಧ್ಯೆ ಯಾವ ಜಗನ್ ಬಂದ್ರು ಕೊನೆಗೂ ನಮ್ ಪ್ರೀತಿನೇ ಗೆಲ್ತು ಸುಮಾ. ಜಗನ್ ಮಿಸ್ಬಿಹೇವ್ ಮಾಡಿದ ವಿಷಯನ ಸಚಿನ್ ಹತ್ರ ಹೇಳ. ಥ್ಯಾಂಕ್ ಯು ಸುಮಾ. ನಾನು ಯಾರನ್ನ ಪ್ರೀತಿ ಮಾಡಿದ್ನೋ ಅವ್ರ ಜೊತೆಗೆ ಮದುವೆ ಆಗ್ತಿದ್ದೀನಿ. ಐ ಲವ್ ಯು ಸೋ ಮಚ್ ಸುಮಾ. ಸಚಿನ್ ನಮ್ಮ ಮದುವೆ ಆಗ್ತಿದೆ ಅಂತ ಖುಷಿಯಾಗಿದ್ದಾನೆ. ಈಗ ಆ ವಿಷಯ ಹೇಳಿ ಮನ್ಸು ಅಪ್ಸೆಟ್ ಮಾಡೋದು ಬೇಡ. ಇದೇನಾದರೂ ಬಾಬನ್ ಗೊತ್ತಾದ್ರೆ ಮತ್ತೇನಾದರೂ ತೊಂದರೆ ಆಗುತ್ತೆ. ಸುಮಾ, ಏಯ್ ಸುಮಾ, ಏನ್ ಯೋಚನೆ ಮಾಡ್ತಾ ಇದೀಯಾ? ನಾನು ಇಲ್ಲಿ ನಿಂಗೆ ಐ ಲವ್ ಯು ಹೇಳ್ತಾ ಇದ್ದೀನಿ, ನೀನ್ ಸುಮ್ಮನೆ ಹಾಗೆ ನಿಂತಿದ್ಯಲ್ಲ. ಐ ಲವ್ ಯು ಟು ಸಚಿನ್.